ಅದು ಅಂಬ ಹೇಗೆ ಮಾಡತ್ತ ಡಾಗಿ ಬೆಕ್ಕು ಡಾಗಿ ಎಲಿಫೆಂಟ್ sheep monkey ಎಷ್ಟು ಜೋರಿದೆ ಅಲ್ಲ ಗಂಟ್ಲು ಬೇಬಿಗೆ ಮೆತ್ತಿಗೆ ಇವಾಗ ಮೆತ್ತಿಗೆ ಜೋರಾಗಿ ತುಂಬಾ ಜೋರಾಗಿ ಹೆಂಗ್ ಕರೀತೀಯ ಇನ್ನು ಜೋರಾಗಿ ಹೆಂಗ್ ಕರೀತೀಯ ಅದಕ್ಕೆ ಜೋರಾಗಿ ಹೆಂಗ್ ಕರೀತಿ ಮೆತ್ತಿಗೆ ಅದು ಫೋಟೋ ಅವಳಿಗೆ ಇಷ್ಟ ಇಲ್ಲ ಅದಕ್ಕೆ ಅತ್ತ ಫೋಟೋ ಫೋಟೋ ಅತ್ತ ಕೇಳಿಸ್ತಾ ಇದೆ ಹೇಳಿ ಯಾರು ಕಿಕ್ಕಿ ಅಂತಲ್ವಾ ಅಯ್ಯೋ ಏನಪ್ಪ ಮಾಡೋದು